ನಾನು ಯಾಕಂದ್ರೆ ಬ್ರಹ್ಮಾಂಡ ಅಧಿಪತಿ ಎಂದು ಅಟ್ಟ ಸಾಗಿಸ ಆದರ್ಶವೇ ಮಗನೇ. ಅನ್ಯನ ಮಾಸ್ತಿ ಆಕ್ರಮಿಸಿಕೊಂಡು ಅನ್ಯಾದ ಸೇಡಿಗಾಗಿ ಬಂದರೆ ಕಳ್ಳು ಚರ್ಚದವನಿ ನಾಟಕದ ಕಳ್ಳು ನಾಯಕನಾಗಿ ಬಂದು ನಿನ್ನ ಶ್ರೀಸಭೆ ಎತ್ತಿ ಹಾಕಿ ಸುರಲೋಕದ ಸೌಂದರ್ಯಂತೆ ಸೌಂದರ್ಯ ಆ ಸುರಕ್ಷೆಗಳನ್ನು ನನ್ನ ಮಂಚದ ಮಾರನೆ ಮಾಡಿಕೊಂಡ್ರೆ ನನ್ನ ಹೆಸರು ಧೀರ ದಳಪತಿನೇ ಅಲ್ಲ. ನಿಮ್ಮ ಅಣ್ಣನ ಆಪ್ತ ಮಿತ್ರ ದಳಪತಿ. ಓಹೋ, ನನ್ನ ಆಪ್ತ ಮಿತ್ರರು. ಅದಿರ್ಲಿ, ನನಗೆ ಸರಿ ದಾರಿ ಬಿಡಿ. ದಾರಿ ಬಿಡುವೆ ಮನೆಗೆ ಅಲ್ಲ, ನನ್ನ ಹೃದಯ ಮಂದಿರಕ್ಕೆ ಬಿಡುವೆ ನನಗೆ ದಾರಿ. ಅಂದ್ರೆ ಏನಿದರ ಮಾತಿನ ಅರ್ಥ? ಮಾತು ನನ್ನ ಮಾತಿಗೆ ಮರ್ಯಾದೆ ಕೊಟ್ಟರೆ ಮೊದಲೇ ಮಂಟಪದ ಮಾಂಗಲ್ಯ ಕಟ್ಟಿ ಮರದಿಯಾಗಿ ಸ್ವೀಕರಿಸುವೆ. ನಿನ್ನ ಬಣ್ಣದ ಮಾತಿಗೆ ಮರುಳಾಗಿ ಮಡದಿ ಆಗಲು ನಾನೇನು ಮಾಡಗೆಟ್ಟ ಹೆಣ್ಣಲ್ಲ. ಮೊದಲು ದಾರಿ ಬಿಡು. ನಿನ್ಗೆ ಹೇಳ್ತಾ ಇದ್ದೀನಿ, ಸುಮ್ಮನೆ ಹೊರಟು ಹೋಗು ಇಲ್ಲಿಂದ. ಹೊರಟು ಹೋಗು ಹೊರಟು ಹೋಗು ಎಂದಿಗೂ ಸಾಧ್ಯವಿಲ್ಲ ಸುರಕ್ಷಾ. ನಿನ್ನ ಕರ್ಮದ ಕೊಳೆ ತಾಳಿ ಕಟ್ಟಿ ನಿನ್ನ ತಾಳಿ ಕಟ್ಟಿ ಮಹಾರಾಜ ಮುಗಿಸಿಕೊಳ್ಳವೆ ಈ ದಳಪತಿ. ಮಿಸ್ಟರ್, ನಾನ್ಯಾರು ಗೊತ್ತಾ? ಈ ಊರಿನ ಶ್ರೀಮಂತ ಅಧಿಪತಿಯ ಏಕೈಕ ತಂಗಿ ಸುಮಿಕ್ತಾ. ನೀ ನನ್ನ ಕೊರಳಿಗೆ ತಾಳಿ ಕೊಟ್ಟೋದು ಅಸಾಧ್ಯವಾದ ಮಾತು, ನೆನಪಿನಲ್ಲಿಟ್ಟುಕೋ. ಅಸಾಧ್ಯ ಅಸಾಧ್ಯವಾದ ಕೆಲಸ ಯಾವುದಿಲ್ಲ ಈ ಜಗತ್ತಿನಲ್ಲಿ ಈ ದಳಪತಿಗೆ. ನೋಡು, ಸಮಯ ಹಾಳು ಮಾಡದೆ ಸಮುದ್ರ ಸರಿಸಿಕೊಂಡ್ರೆ ನನ್ನ ಶ್ರೀಸಭೆ ಎತ್ತರಕ್ಕೆ ಒಟ್ಟನು ಈ ದಳಪತಿ. ದಳಪತಿ, ಈ ನಿನ್ನ ಸಿರಿ ಸಂಪತ್ತು ಕೇವಲ ನನ್ನ ಹಾಕುವ ಹರಕ ಮೆಟ್ಟಿಗೆ ಸಮ. ಸಕ್ಕಿನ ಸೂಳೆ ಹರಿಯ ಗಂಗಾ ನದಿಯಷ್ಟೇ ಪವಿತ್ರದ ಮಾತೆಗೆ ಕಂಡರೆ ಸೆರೆಗಾಸ ಎತ್ತು ಹೆಣ್ಣೆ. ದಳಪತಿ, ಈ ನಿನ್ನ ಮೋಹ ಜಾಲದಿಂದ ನಾನು ಮೈ ಒಪ್ಪಿಸಲು ಎಂದಿಗೂ ಸಾಧ್ಯವಿಲ್ಲ. ನಾನು ನಾರಿ ಆದವಳು ನಿನ್ನ ಪಾಲಿಗೆ ಹೆಮ್ಮಾರಿ ಆಗಬೇಕಾಯ್ತು, ನೆನಪಿನಲ್ಲಿಟ್ಟುಕೋ. ಮಾಯ ಮದನಕ್ಕೆ ಮನಸ್ಸಕ್ಕು ಸೋತು ಸುಣ್ಣಗೆ ಹೋಗಿದ್ದಾರೆ ಈ ದಳಪತಿ ಕೈಯಲ್ಲಿ. ಕೈ ಬಿಟ್ಟು ಮಾತನಾಡೋ ಪಸುವೆ, ಇನ್ನೊಂದು ಸಾರಿ ನನ್ನ ಕೈ ಮುಟ್ಟಿದ್ದೆ ನಿಜವಾದ್ರೆ ಇಲ್ಲೇ ಸುಟ್ಟು ಭಸ್ಮ ಮಾಡಿಬಿಡುತ್ತೇನೆ, ನೆನಪಿನಲ್ಲಿಟ್ಟುಕೋ. ಭಸ್ಮ ಕಲಿಯುಗ ಭಸ್ಮಾಸುರ ಔಷಧ ಉದ್ದೇಶ ಬಂದಿಲ್ಲ ಬಾರಲೇ. ದುರಾತ್ಮ, ಒಂದು ಹೆಣ್ಣಿಗೆ ಈ ರೀತಿ ಮೈ ಕೈ ಮುಟ್ಟಿ ಮಾತನಾಡ್ತಾ ಇದೆಯಲ್ಲ, ನಿನ್ನಂತವರನ್ನು ಮೆಟ್ಟಿಯಿಂದ ಪೆಟ್ಟು ಕೊಟ್ಟು ಬುದ್ಧಿ ಕಲಿಸಬೇಕಾಗುತ್ತದೆ, ಎಚ್ಚರ. ಕಣ್ಣಿಟ್ಟ ಹೆಣ್ಣುಗಳು ಬಿಟ್ಟು ನಮ್ಮಲ್ಲ ಈ ತಲೆ ಕಟ್ಟ ಕಟ್ಟ ಸರ್ಪ ಅಂತ ನನ್ನ ಕೆಣ್ಣಿಗೆ ಹೊಡೆದೆಯೋ ಇದರ ಸೇಟ್ ಕಾಮುಕ. ಒಂದು ಅಬಲೆ ಹೆಣ್ಣನ್ನು ಈ ರೀತಿ ಕೆಟ್ಟ ರೀತಿಯಿಂದ ಮಾತನಾಡ್ತಾ ಇದೆಯಲ್ಲ, ಅದು ಅಲ್ಲದೆ ಒಂದು ಹೆಣ್ಣಿಗೆ ಮೈ ಒಪ್ಪಿಸಲು ಸುಲಭವಾಗಿ ಹೇಳ್ತಾ ಇದೆಯಲ್ಲ, ಹಾಗಾದ್ರೆ ನಿನ್ನ ಹೆತ್ತ ತಾಯಿ ಕೂಡ ಕಂಡವರಿಗೆ ಸೆರಗು ಹಾಸಿ ನಿನ್ನನ್ನು ಹೆತ್ತಿರಬೇಕು. ಬಂಡೆ ಹೆಣ್ಣೆ, ಅನ್ನೋದಷ್ಟೇ ಪವಿತ್ರವಾದ ನನ್ನ ಮಾತಗೆ ಕಂಡ ಸೆರಗಾಸಿದೆಯೋ ಈ ಬಿಟ್ಟು ನೋಡಿಯ ಹೆಣ್ಣೆ, ಮುಗಿತು ನಿನ್ನ ಶೀಲದ ಕತೆ.
ಕೈ ಬಿಡು ಕಲಿಯುವುದ ಕಾಮುಕ. ಲೇ ನನ್ನ ರಂಗಿ ನೋಡು ರಂಗಿ ಬಂದು ಗಂಡು ನೀನ್ಯಾರು? ನಿಮ್ಮಂತ ಮದವೇರಿದ ಗೋಮುಖ ವ್ಯಾಘ್ರವನ್ನು ಬಂದ ಪುಂಡರ ಗಂಡ. ಲೇ ಪುಂಡರ ಗಂಡ, ಬರೀ ಪುಂಡರ ಗಂಡ ಅಷ್ಟೇ, ನಿಮ್ಮಂತ ಬಂಡರ ರುಂಡ ಚಂಡಾಡುವ ಗಂಡು ಗಚ್ಚಿ ಹಾಕಿದ ಪ್ರಚಂಡ ಗಂಡ. ಈ ಗಂಡು ಭೂಮಿಯಲ್ಲಿ ಪೋಂಡವರೇ, ಗಂಡು ಭೂಮಿಯಲ್ಲಿ ಪುಂಡವಲಿ. ದೇವಿರೋ ಶಿವಪುತ್ರ ಕಡಿಮೆ ಅಂತ ನನ್ನ ಪ್ರಣಯ ಆಟ ನೀನು ಬಂದಿರುವೆ. ಸೋಮನೆ ಆಟ ಹೋಗಿಲಿಂದ ಹೊರಟು ಹೋಗಲು ಬಂದಿಲ್ಲಲೇ. ರಣ ಕೂಳೆ ಕಾಳೆ ಊದಿ ಘೋರ ಯುದ್ಧದಲ್ಲಿ ಗೆದ್ದು ಧೀರನೆಂದು ಬಿರುದು ಬಂದ ಈ ವೀರ ಮಾಶೂರ. ನಿಮ್ಮಂತ ಮಾಸುರ ಶಿವ ದಬಸಿಕ್ಕು ಸೋತು ಸುಣ್ಣಾಗಿ ಹೋಗಿದ್ದಾರೆ ಎನ್ನುವುದು ಮಾತ್ರ ಮರೆಯಬೇಡ. ನಿಮ್ಮಂತ ಪುರುಷ ಶಿವಗಳನ್ನು ಸಾಕ್ಷಾತ್ ಶಿವನ ಶಕ್ತಿ ಪಡೆದು ಸಿಡಿಗೆದ್ದು ಬಂದಿದ್ದಾನೆ ಈ ಕ್ರಾಂತಿ ವೀರ. ಕ್ರಾಂತಿ ಕ್ರಾಂತಿ ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್ ಹೋರಾಟಕ್ಕೆ ಹತ್ತಿರವಾಗಿ ಹೋಗಿದ್ದಾರೆ. ಅದನ್ನೈತು ಈ ಬಣ್ಣ ಚೀಟನ್ನು ಕೈಲಿ ಕೊಟ್ಟು ಸೋಮನೆ ಹೊಟ್ಟು ಹೋಗಿಲಿಂದ. ಲೇ ದಳಪತಿ, ತೋಳಿನ ಕೈಯಲ್ಲಿ ಕುರಿಮರಿ ಕೊಟ್ಟು ಹೋಗಲು ನಾನೇನು ನರಿಯಲ್ಲ. ದಟ್ಟ ಅರಣ್ಯದಲ್ಲಿ ದಟ್ಟ ಹೆಜ್ಜೆ ನೆಟ್ಟು ಈ ಬಾಲೆಯನ್ನು ಬೆನ್ನಿಗೆ ಕಟ್ಟಿಕೊಂಡು ಬೇಟೆ ಆಡುವ ಗಂಡು ಭೂಮಿಯಲ್ಲಿ ಪೋಂಡವಲೆ. ಗಂಡು ಭೂಮಿಯಲ್ಲಿ ಪೋಂಡವಲೆ. ನಿನ್ನಂತ ಗಂಡು ಇಲ್ಲಿ ಸೇನೆ ಮುಂದೆ ಬಡಿದು ಪುಡಿ ಪುಡಿಯಾಗಿ ಹೋಗಿದ್ದಾರೆ ಎನ್ನುವುದು ಮಾತ್ರ ಮರೆಯಬೇಡ. ಲೇ ದಳಪತಿ, ನಿನ್ನಂತ ಕೈಯಲ್ಲಿ ಹಾಲು ಕುಡಿದು ಹಸುಗೂಸು ಅಲ್ಲ, ದಂಡೆಯಲ್ಲಿ ಹಾಲು ಕುಡಿದು ರಕ್ತ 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 ಹಾಳ ನಡೆ ಅಂತ ಕಿತ್ತುಕೋತಿರುವೆ. ಲೇ ದಳಪತಿ, ಅರೆ ಸಮಯದಲ್ಲಿ ಸಮರ ಸಾರಿದರೆ ಅಂದು ಸೀತೆಗಾಗಿ ಲಕ್ಷ್ಮಣ ರೇಖೆ ಹಾಕಿದ. ಇಂದು ವೀರ ಶಿರೀರಿಗಾಗಿ ರೇಖೆ ಎಳೆದಿರುವೆ. ನನ್ನನ್ನು ಸದೆ ಬಡಿದು ಸಂಹರಿಸಿ ಈ ಸೀರೆಯನ್ನು ಕರೆದುಕೊಂಡು ಹೋಗು. ಇದೇ ನಿನ್ನ ಗಂಡಸ್ತನಕ್ಕೆ ಸವಾಲ್. ಲೇ ವೀರ, ನನ್ನ ಗಂಡಸ ಸವಾಲು ಆಕ್ರೋಶ ಮಾಡಿಕೊಟ್ಟೆ. ಮುಂದೆ ಕೈವಶ ಹಸಿರು ಆಟಗಾರ ಕಳ್ಳನಾಯಕನ ಬಂದು ನಿನ್ನ ಹುಟ್ಟಿಸರೆ ನನ್ನ ಹೆಸರು ಧೀರ ದಳಪತಿನೇ ಅಲ್ಲ, ಬರುತ್ತದೆ ಗುಡ್ ಬಾಯ್. ಹೋಗಲೇ, ಇದೇ ನಾಟಕದಲ್ಲಿ ಅವತಾರ ಎತ್ತಿ ಬಂದ ನಿನ್ನ ಶಿರೋ ಕತ್ತರಿಸಿದ್ದರೆ ನನ್ನ ಹೆಸರು ವೀರನೇ ಅಲ್ಲ. ನೋಡಿ ವೀರೇಂದ್ರ, ಈ ಕಾಮುಕನ ಕಡೆಯಿಂದ ನನ್ನ ಮಾನ ಪ್ರಾಣನೂ ಕಾಪಾಡಿದ್ದೀರಾ. ನಿಮ್ಗೆ ವಂದನೆ, ಅಭಿನಂದನೆ ಸಲ್ಲಿಸುತ್ತೇನೆ. ನೋಡಿ, ಅಸಹಾಯಕ ಸ್ಥಿತಿಯಲ್ಲಿ ಇರುವ ಮೇಯನ್ನು ಕಾಪಾಡುವುದು ಪುರುಷರ ಕರ್ತವ್ಯ. ವಾವ್, ಕರ್ತವ್ಯ ಅಂತ ಹೇಳಿದ್ರಲ್ಲ, ಈ ಮಾತು ನನಗೆ ತುಂಬಾನೇ ಹಿಡಿಸಿತು. ಈ ಮಾತು ನನ್ನ ಮನಸ್ಸಿಗೆ ತುಂಬಾನೇ ಸಂತೋಷಪಡಿಸಿತು. ಆದರೆ ಇಂಥ ಸಮಯದಲ್ಲಿ ಯಾವ ಗಂಡಸು ಸಹಾಯ ಮಾಡೋದಿಲ್ಲ. ಆದರೆ ಈ ನಿಮ್ಮ ವೇದನೆ ಕಂಡು ನಾನು ಮನಸಾರೆ ಮೆಚ್ಚಿದ್ದೇನೆ. ಅಂದ್ರೆ ನಿಮ್ಮ ಮಾತಿನ ಅರ್ಥ? ಅಂದ್ರೆ ನಾನು ನಿಮ್ಮನ್ನು ಮನಸಾರೆ ಮದುವೆ ಆಗ್ಬೇಕಂತ ನಿರ್ಧಾರ ಮಾಡಿದ್ದೇನೆ. ನೋಡಿ, ನೀವು ಯಾರು ಅನ್ನೋದು ನನಗೆ ಒಂದು ಗೊತ್ತಿಲ್ಲ, ಜಾತಿ ತಿಳಿದಿಲ್ಲ. ನನ್ನ ಪ್ರೀತಿ ಮಾಡೋದು ನಿಮ್ಗೆ ನೀತಿ ಅಲ್ಲ. ನೋಡಿ, ಪ್ರೀತಿಗೆ ಯಾವ ಜಾತಿ ಮತ ಕುಲ ಇರೋದಿಲ್ಲ. ಒಟ್ಟಿನಲ್ಲಿ ಈ ನಿಮ್ಮ ಕರ್ತವ್ಯ ನೋಡಿ ನಾನು ತುಂಬಾನೇ ಇಷ್ಟಪಟ್ಟಿದ್ದೇನೆ. ಅಷ್ಟೇ ಅಲ್ಲ, ಈ ನಮ್ಮ ಹೃದಯದಲ್ಲಿ ಇಲ್ಲ ಅಂತ ಮಾತ್ರ ಹೇಳಬೇಡಿ. ನನಗೆ ಸ್ಥಾನ ಹಾಗೂ ಮಾನ ಕಾಪಾಡಿದಂತ ನೀವು ಈ ನಿಮ್ಮ ಹೃದಯದಲ್ಲಿ ಜಾಗ ಕೊಡಿ. ಇಲ್ಲಂತ ಮಾತ್ರ ಹೇಳಬೇಡಿ. ಆಯ್ತು, ಆ ವಿಧಿ ಆಟ ಹೇಗಿದೆಯೋ ಹಾಗೆ ಆಗಲಿ. ಐ ಲವ್ ಯು ಸುರಕ್ಷಾ, ಐ ಲವ್ ಯು. ಒಟ್ಟಿನಲ್ಲಿ ನನ್ನ ಪ್ರೀತಿಗೆ ನೀವು ಒಪ್ಪಿಕೊಂಡಿರಲ್ಲ, ಸಂತೋಷ. ನನಗೆ ತುಂಬಾನೇ ಸಂತೋಷವಾಗ್ತಾ ಇದೆ. ಹಾಗಾದ್ರೆ ಈ ಸಂತೋಷ ಸಮಯದಲ್ಲಿ ನನ್ನೊಂದಿಗೆ ಕೂಗಿ ಹಾಡಿ ಬನ್ನಿ.
ಕವಿ ಕಲ್ಪನೆ ಕಾಣುವ ಒಲವಿನ ಜಲವು ರವಿವರ್ಮನ ಕೊಂಚದ ಬಲೆ ಬಲೆ ಕಾಕಾರ ಹಾಡಿನಲಿವ ರೂಪಸೇ ಉಯ್ಯಾಲಯ ಹಾಡಿನಲಿವ ರೂಪಸೇ ಸುರಲೋಕದಿಂದ ಇಳಿದು ಬಂದೆ ಶಾಕುಂತಲೆ ನನ್ನಲವಿನ ಪ್ರೇಯಸಿ ಚೆಲುವೆ ರವಿವರ್ಮನ ಕೊಂಚದ ತಲೆ ತಲೆ ಆಕಾರೋ ನಡುವಿನಲಿವ ಕೋಮಲೆ ಭೂದಾಸಿಯ ನಡುವಿನಲಿವ ಕೋಮಲೆ ಕವಿ ಕಾಳಿದಾಸ ಕಾಯನ ಚಿರಯೌವನ ನನ್ನಲವಿನ ಪ್ರೇಯಸಿ ಚೆಲುವೆ ರವಿವರ್ಮನ ಕೊಂಚದ ಕಲೆ ಕಲೆ ಸಾಕಾರೋ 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 ಹಾಗಾದ್ರೆ ಬನ್ನಿ ಹೋಗೋಣ. ನಡಿ. ಹೀಗೆ ಬಾ ನಮ್ಮ ಅಕ್ಕ ಚೀನ ಹಾಕಿದಕ್ಕೆ ತುಂಬಾ